Good morning, everyone. So in the yesterday's class, we have seen with giving interactive input. Okay, then what else we have seen? Giving interactive input, then forward. Correct. So in the yesterday's class, we have seen with first with the main with the class. Okay. So then we have seen giving interactive input. Okay. So then we have seen this one, mathematical functions. Okay. So in the previous class we have done with three topics. So today we'll start with the next topic, multiple main methods. Okay. So next topic is multiple main methods. So we have stated earlier that one of the classes must have the main method as a member. So previously had it been in a class, at least one the main method is required. So one class member, there can be a multiple classes, correct? So in that multiple classes, at least there must be a one main method. So this we have seen in the previous class, correct? Okay. So in the previous classes or in the previous topic, we have seen that at least there should be one class, okay, which class, there should be one main method in one class, okay, that is what is normal expected, that is normal. So he is saying that having one main method is normal, okay. However, C# includes a feature that enables us to define more than one class with the main method. So in other words, C# has another one class with the hatching product now main method will go to the hierarchy. So that is the feature we included in the C#. Okay, so please remember that in C# we can use main method in more than one class. Okay, so as you know in the previous classes we have defined that there can be a more than one classes, correct? So one classes ki the hc get ko jo hai na what if we so agar maten hai antandre one class na one main method este class only one main method irbeku compulsory anta helidvi last class. So, but he is saying that he has to pick out this class with a main method, na? So that is the main features of the C#. Okay. Since main is the entry point of a program execution, there are now more than one entry point. So, in your highest entry point, main is the starting of the execution of the head. The main is the program execution start of the head. ಈಗ ನಾನು ಒನ್ ಕ್ಲಾಸ್ ಎರಡ್ ಕ್ಲಾಸ್ ನಾಗ ಎರಡ್ ಮೇನ್ ಮೆಥಡ್ ಹಾಕೊಂಡೆ ಅಂತಂದ್ರೆ ಈಗ ನನಗೆ ಎರಡ್ ಸ್ಟಾರ್ಟಿಂಗ್ ಮೇನ್ ಸ್ಟಾರ್ಟಿಂಗ್ ಆಫ್ ದ ಎಕ್ಸಿಕ್ಯೂಷನ್ ಬಂದ್ಬಿಡ್ತ ಓಕೆ ಈ ಕ್ಲಾಸ್ ಒನ್ ಒಳಗೂ ಮೇನ್ ತಗೋತೀನಿ ಕ್ಲಾಸ್ ಟೂ ಒಳಗೂ ಮೇನ್ ತಗೋತೀನಿ ಸೊ ಅದೇನಾಗ್ತದೆ ಅಂದ್ರೆ ಎರಡು ಕ್ಲಾಸ್ ನಿಂದ ನಾನು ನನ್ನ ಮೇನ್ ನ ಸ್ಟಾರ್ಟ್ ಮಾಡ್ಬೋದು ಅಂದ್ರೆ ನನ್ನ ಪ್ರೋಗ್ರಾಮ್ ನ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತಾನೆ ಓಕೆ ನೆಕ್ಸ್ಟ್ ಇನ್ ಫ್ಯಾಕ್ಟ್ ದೇ ಶುಡ್ ಬಿ ಓನ್ಲಿ ಒನ್ ಸೊ ಬಟ್ ಏನಿರ್ಬೇಕು ಒನ್ ದ ಮೇನ್ ಮೆಥಡ್ ಇರ್ಬೇಕು ಯಾವಾಗಲೂ ಸೊ ಒನ್ ದ ಪ್ರೋಗ್ರಾಮ್ ಎಕ್ಸಿಕ್ಯೂಷನ್ ಇರ್ಬೇಕು ನಾಟ್ ಮೋರ್ ದನ್ ಒನ್ So, this this can be resolved by specifying which main is to be used to the compiler at the time of the compilation as shown below. So, again, after that, the multiple classes, my multiple main functions na happen bartada na yav classes nintunu start maadabodu program execution. So, but hangirangilla program irli yavade language program irli one main in start maadbeku okay. ಸೊ ಅದು ಸಲಾಗೇನ ಆ ಪ್ರಾಬ್ಲಮ್ ನ ರಿಸಾಲ್ವ್ ಮಾಡ್ಬೇಕಾಗಿತ್ತಂದ್ರೆ ನಾವು ಕಂಪೈಲರ್ ಗೆ ಮೆನ್ಷನ್ ಮಾಡ್ಬೇಕು ನಾವು ಯಾವ ಮೇನ್ ಇಂದ ಸ್ಟಾರ್ಟ್ ಮಾಡುವುದು ಅಂತ ಫಾರ್ ಎಕ್ಸಾಂಪಲ್ ನಾವು ಹೇಳ್ಬೇಕಾಗಿತ್ತಂದ್ರೆ ನಾ ಎಲ್ಲೋ ಸಿನಿಮಾ ಹಾಲ್ನ ಹೊಂಟೀವಿ ಓಕೆ ಸೊ ದೇರ್ ಆರ್ ನಂಬರ್ ಆಫ್ ಎಂಟ್ರಿ ಡೋರ್ಸ್ ಅಂಡ್ ನಂಬರ್ ಆಫ್ ಎಕ್ಸಿಟ್ ಡೋರ್ಸ್ ಕರೆಕ್ಟ್ ಓಕೆ ಅಲ್ಲ ನಂಗೆ ಮೆನ್ಷನ್ ಮಾಡ್ತಾರೆ ಈ ಡೋರ್ ಇಂದ ಹೋಗ್ರಿ ಅಂತ ಸೊ ಮೋರ್ ದನ್ ಟೂ ಎಂಟ್ರಿ ಡೋರ್ಸ್ ಇದು ಅಂತಂದ್ರೆ ಅಲ್ಲ ಯಾವ ಎಂಟ್ರಿ ಡೋರ್ ಇಂದ ಹೋಗ್ಬೇಕಂತ ಕನ್ಫ್ಯೂಷನ್ ಸೊ ಅಲ್ಲೊಬ್ರು ಇಂಡಿಕೇಶನ್ ಮಾಡ್ತಾರೆ ಈ ಮೇನ್ ಹೋಗ್ರಿ ಇದನ್ನ ಎಕ್ಸಿಟ್ ಆಗ್ರಿ ಅಂತ ಸೊ ಇಲ್ಲಿ ನಾವು ಏನ್ ಮಾಡ್ಬೇಕು ಈ ಮೇನ್ ಮಲ್ಟಿಪಲ್ ಬಹಳ ಅದಾವ ಎಂಟ್ರಿ ಮಾಡಕ್ಕ ಮೇನ್ ಮೆಥಡ್ಸ್ ಬಹಳ ಅದಾವ ಸೊ ಅದಕ್ಕೆ ಕಂಪೈಲರ್ ಗೆಟ್ ಕನ್ಫ್ಯೂಸ್ ಓಕೆ ಕಂಪೈಲರ್ ಡಿ ನಾಟ್ ಅಂಡರ್ಸ್ಟ್ಯಾಂಡ್ ವಿತ್ ವೇ ಟು ಸ್ಟಾರ್ಟ್ ದ ಪ್ರೋಗ್ರಾಮ್ ಓಕೆ ಸೊ ಅದಕ್ಕೆ ಏನು ಅಂತಂದ್ರೆ ನಾವು ಕಂಪೈಲರ್ ಗೆ ಬಂದ ಇನ್ಸ್ಟ್ರಕ್ಷನ್ ಕೊಡ್ಬೇಕು ನಾವು ಯಾವ ಮೇನ್ ಇಂದ ಸ್ಟಾರ್ಟ್ ಮಾಡ್ಬೇಕಂತ ಸೊ ಅದನ್ನ ಹೆಂಗ್ ಬರೀತೀವಿ ಅಂತ ನೋಡಿ CSS:\main\class_name ಸೊ ಫೈಲ್ ನೇಮ್ ಯಾವ್ದು ಫೈಲ್ ನೇಮ್ ಕೊಡ್ಬೇಕು ಆಮೇಲೆ ಯಾವ ಮೇನ್ ಇಂದ ಯಾವ ಕ್ಲಾಸ್ ನೇಮ್ ಅಂತ ಕೊಡ್ಬೇಕು ಫಾರ್ ಎಕ್ಸಾಂಪಲ್
class name 1 and the class 1 and the tandra nana 6 years is 5 minutes nana ಏನ್ ಸೆಂಡ್ ಮಾಡಿನಿ ನಾನು ಪ್ರೋಗ್ರಾಮ್ ಬರ್ತೀನಿ ಅದ್ರ ಹೆಸರು ಏನ್ ಕೊಟ್ಟಿನಿ ಎ ಬಿ ಸಿ ಡಾಟ್ ಸಿ ಎಸ್ ಅಂತ ಫೈಲ್ ಏನ್ ಕೊಟ್ಟಿನಿ ಆಮೇಲೆ ಮೇನ್ ಆಮೇಲೆ ಕ್ಲಾಸ್ ಕ್ಲಾಸ್ ಒನ್ ಅಂತ ತಗೊಂಡಿನಿ ಸೊ ಹೆಂಗ್ ಬರಿಬೇಕು ನಾನು ಸಿ ಎಸ್ ಎಸ್ ದಟ್ ಈಸ್ ಕಂಪಾರಿಸನ್ ಮಾಡ್ಬೇಕಾದಾಗ ಸಿ ಎಸ್ ಎಸ್ ಎಲ್ಲ ನಿಮ್ದು ಕಂಪಾರಿಸನ್ ಮಾಡ್ಬೇಕಾದಾಗ ಸಿ ಎಸ್ ಎಸ್ ಫೈಲ್ ನೇಮ್ ಇಸ್ ಎ ಬಿ ಸಿ ಡಾಟ್ ಸಿ ಎಸ್ ಸ್ಲಾಶ್ ಮೇಲ್ ಕೋಲನ್ ದೆನ್ ಕ್ಲಾಸ್ ಒನ್ ಓಕೆ ಸೊ ಈ ಟೈಪ್ ನೀವು ಪಾತ್ ಕೊಟ್ರ ಅಂತಂದ್ರೆ ಈ ಕ್ಲಾಸ್ ಒನ್ ನಾಗಿನ ಮೇನ್ ಇಂದ ಸ್ಟಾರ್ಟ್ ಆಗ್ತದೆ ಕ್ಲಾಸ್ ಟೂ ನಾಗ ಮೇನ್ ಇಂದ ಸ್ಟಾರ್ಟ್ ಆಗಂಗಿಲ್ಲ ಸೊ ಕ್ಲಿಯರ್ ಸೊ ಹೌ ಟು ಗಿವ್ ದ ಪಾರ್ಟ್ ಟು ದ ಕಂಪೈಲೇಷನ್ ಇಫ್ ದೇರ್ ಆರ್ ಮೋರ್ ದೆನ್ ಟೂ ಮೇನ್ ಮೆಥಡ್ಸ್ ಓಕೆ ಸೊ ಟೂ ಎರಡಕ್ಕಿಂತ ಹೆಚ್ಚಿಗೆ ಒಂದಕ್ಕಿಂತ ಹೆಚ್ಚಿಗೆ ಮೇನ್ ಮೆಥಡ್ಸ್ ಇದು ಅಂತಂದ್ರೆ ಯಾವ ಮೇನ್ ಸ್ಟಾರ್ಟ್ ಮಾಡ್ಬೇಕಂತ ಇದೆ ಇನ್ಸ್ಟ್ರಕ್ಷನ್ ನಾನು ಕೊಡ್ಬೇಕು ಹೆಂಗ್ ಅಂತಂದ್ರೆ ಸಿ ಎಸ್ ಸಿ ಎಸ್ ಸಿ ಎಸ್ ಸಿ ಸೊ ಸಿ ಎಸ್ ಇ ಸಾರಿ ಸಿ ಎಸ್ ಸಿ is for compilation so while you compiling you have to give file name dot cs okay idu nara last nodidrini compilation method run madaga okay adu aadmale slash aaki main yav class alli for example class 1 class 2 eradu olagu main ittandre main class 1 anta kodre class 1 main inda namde program execution start aagutte okay nim class 2 main inda start madbekaitandre main class 2 so avaga enagutte class to main in the compilation start up so understood how to give the path for the compilation when there are more than one main method understood everybody understood okay if you have any confusion I will repeat if you want to repeat No, no need of repetition. Everybody understood? Okay. So then we move for the next one. Next point. Okay. So next, he is giving explanation for that. The file name is the name of the file where the code is stored. Okay. So file name is the event name save made to the last file name like abc.cs and then file save made. ಸೊ ಆ ಫೈಲ್ ನೇಮ್ ಆಮೇಲೆ ಕ್ಲಾಸ್ ನೇಮ್ ಅಂತಂದ್ರೆ ನೀವು ಯಾವ ಕ್ಲಾಸ್ ನೇಮ್ ಮೇನ್ ಸ್ಟಾರ್ಟ್ ಮಾಡ್ಬೇಕನ್ನೋದ್ರ ಎಂಟ್ರಿ ಪಾಯಿಂಟ್ ಅದು ಸೊ ಕ್ಲಾಸ್ ನೇಮ್ ಇಸ್ ದ ನೇಮ್ ಆಫ್ ದ ಕ್ಲಾಸ್ ಕಂಟೈನಿಂಗ್ ದ ಮೇನ್ ವಿಚ್ ವಿ ವುಡ್ ಲೈಕ್ ಟು ಬಿ ಎಂಟರ್ ಪಾಯಿಂಟ್ ಸೊ ಯಾವ ಪಾಯಿಂಟ್ ನಾವು ಎಂಟರ್ ಮಾಡ್ಬೇಕನ್ನಾಗ್ತೀವಿ ಅಂದ್ರೆ ಯಾವ ಪಾಯಿಂಟ್ ಯಾವ ಮೇನ್ ನಮ್ಮ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೇಕನ್ನಾಗ್ತೀವಿ ಸೊ ಅದ್ರದ ಕ್ಲಾಸ್ ನೇಮ್ ನಾವು ಕೊಡ್ಬೇಕು ಸೊ ದಿಸ್ ಇಸ್ ದ ಎಕ್ಸ್ಪ್ಲನೇಷನ್ ಫಾರ್ ದಟ್ ಪಾರ್ಟ್ ಓಕೆ ನೆಕ್ಸ್ಟ್ ಪ್ರೋಗ್ರಾಮ್ ಶೋಸ್ ಅ ಸಿಂಪಲ್ ಪ್ರೋಗ್ರಾಮ್ ದಟ್ ಹ್ಯಾಸ್ ಟೂ ಕ್ಲಾಸಸ್ ಓಕೆ ಪ್ರೋಗ್ರಾಮ್ ಶೋಸ್ ಎಂದ ಪ್ರೋಗ್ರಾಮ್ ನೆಕ್ಸ್ಟ್ ಅದ ಓಕೆ ಆ ಪ್ರೋಗ್ರಾಮ್ ನಾಗ ಏನ ಅಂತಾನೆ ಶೋಸ್ ಎ ಸಿಂಪಲ್ ಪ್ರೋಗ್ರಾಮ್ ದಟ್ ಹ್ಯಾಸ್ ಟೂ ಕ್ಲಾಸಸ್ ಕಂಟೇನಿಂಗ್ ಮೇನ್ ಮೆಥಡ್ಸ್ ವಿ ಮೇ ಸೇವ್ ಇಟ್ ಇನ್ ಅ ಫೈಲ್ ಕಾಲ್ಡ್ ಮಲ್ಟಿಮೇನ್.cs ಅಂಡ್ ಕಂಪೈಲ್ ಇಟ್ ಯೂಸಿಂಗ್ ದ ಸ್ವಿಚ್ ಸೋ ಇಲ್ಲಿ ಏನದ ಒಂದ್ ಪ್ರೋಗ್ರಾಮ್ ಬರುತ್ತೆ ಅಂತಂದ್ರೆ ಅದ ಟೂ ಕ್ಲಾಸಸ್ ಅಂತಂದ್ರೆ ಎಕ್ಸಾಂಪಲ್ ಕೊಡತಾನೆ ಅದೇ ನಾನು ಹೇಳ್ತಾನೆ abc.cs ಅಂತ ಎಕ್ಸಿಕ್ಯೂಟ್ ಮಾಡೋದಂತ ಎರಡು ಫಂಕ್ಷನ್ಸ್ ಎಕ್ಸಿಕ್ಯೂಟ್ ಮಾಡಬೇಕಾಗಿರ್ತದೆ ಸೊ ಅವಾಗ ಏನ್ ಮಾಡ್ತೀರಿ
main switch ಮಾಡ್ಕೊಂಡು ನೀವು ಮಾಡ್ತೀರಾ ಓಕೆ ಸೊ ವೆನ್ ದೇರ್ ಇಸ್ ಅ ಕಂಡೀಷನ್ ಐ ಕ್ಯಾಂಟ್ ಸೇ ವಾಟ್ ಎಕ್ಸಾಕ್ಟ್ ಕಂಡೀಷನ್ ಬಟ್ ವೆನ್ ದೇರ್ ಇಸ್ ಅ ಕಂಡೀಷನ್ ಆಫ್ ಎಕ್ಸಿಕ್ಯೂಟಿಂಗ್ ದ ಟೂ ಪ್ರೋಗ್ರಾಮ್ಸ್ ಓಕೆ ಒನ್ ಮೇನ್ ಕ್ಲಾಸ್ ಏನ್ ಮೇನ್ ಮಾಡೋಕೆ ಏನ್ ಕೊಟ್ಟಿರ್ತೀವಿ ಒಂದ್ ಏನೋ ನಂಬರ್ ಆಫ್ ಫಂಕ್ಷನ್ಸ್ ಕೊಟ್ಟಿರ್ ಸಬ್ ಫಂಕ್ಷನ್ಸ್ ಓಕೆ ಸೊ ಕ್ಲಾಸ್ ಬಿ ಅಂದ್ರೆ ನಂಬರ್ ಆಫ್ ಸಬ್ ಫಂಕ್ಷನ್ಸ್ ಕೊಟ್ಟಿರ್ ಓಕೆ ನನಗೆ ಕ್ಲಾಸ್ ಎ ಎಕ್ಸಿಕ್ಯೂಟ್ ಆದ್ಮೇಲೆ ಕ್ಲಾಸ್ ಬಿ ಎಕ್ಸಿಕ್ಯೂಟ್ ಆಗುತ್ತೆ ಹೇಳಿದೆ ಯಾಕಂದ್ರೆ ನಾವು ಅಂದ್ರಾಗ ಕ್ಲಾಸ್ ಏ ಮೇನ್ ಒಳಗೆ ಎಲ್ಲ ಮಾಡಕ್ ಬರಂಗಿಲ್ಲ ಓಕೆ ಸೆಟ್ ಆಫ್ ಫಂಕ್ಷನ್ಸ್ ಇದಾವೆ ಎರಡು ಮಿಂಗಲ್ ಮಾಡಕ್ ಬರಂಗಿಲ್ಲ ಅಂತ ಇತ್ತು ಸೊ ಅವಾಗ ಏನ್ ಮಾಡ್ತೀನಿ ನಾನು ಕ್ಲಾಸ್ ಎ ಒಳಗೆ ಮೇನ್ ಎಕ್ಸಿಕ್ಯೂಟ್ ಮಾಡ್ಕೋತೀನಿ ನಾನು ಅಲ್ಲಿ ತಗೊಂಡು ಕ್ಲಾಸ್ ಬಿ ಮೇನ್ ಅಂಡ್ ಅದನ್ನ ಎಕ್ಸಿಕ್ಯೂಟ್ ಓಕೆ ಯೂಶ್ವಲಿ ನಾಟ್ ಗೋ ಫಾರ್ ದ ಮೇನ್ ಮಲ್ಟಿ ಮೇನ್ಸ್ ಓಕೆ ಬಟ್ ವೆನ್ ದೇರ್ ಆರ್ ಕಂಡೀಷನ್ಸ್ ಲೈಕ್ ದಟ್ ದೆನ್ ವಿಲ್ ಗೋ ಫಾರ್ ದ ಮಲ್ಟಿ ಮೇನ್ ಅಂಡರ್ಸ್ಟುಡ್ ಕುಲದೀಪ್ ಕುಲದೀಪ್ ಅಂಡರ್ಸ್ಟುಡ್ ಯುವರ್ ಕ್ವಶನ್ ಓಕೆ ಸೊ ನೆಕ್ಸ್ಟ್ next we'll go for the program here so using system is our library file then class a okay so class a vandagonana adra main tagondo console.writeline class a okay so console.writeline class a andre print madagutane avdu class a valag okay next class b tagonana okay so class b andre declare madkonana adra ku main tagonana adra gen print madagutane class b clear So we have taken two classes. Class A in that also we have main function. Okay. Then class B in that also we have main function. So see here there are two main functions. Now the confusion is confusion for the program. Sorry, compiler is that where we have to start. Okay. There are main function. Now we have to do main function. Main indication after that. Yeah, let's start. Marve to here. The main function is for the entry point. That is it. ಮಲ್ಟಿ ಮೇನ್ ಡಾಟ್ ಸಿ ಎಸ್ ಅಂತ ಕೊಟ್ಟಿರಿ ಸೊ ಮಲ್ಟಿ ಮೇನ್ ಡಾಟ್ ಸಿ ಎಸ್ ಸಿ ಎಸ್ ಸಿ ಮಲ್ಟಿ ಮೇನ್ ಡಾಟ್ ಸಿ ಎಸ್ ಸ್ಲಾಶ್ ಮೇನ್ ಕೋಲನ್ ಕ್ಲಾಸ್ ಬಿ ಅಂತ ಕೊಟ್ರೆ ಈಗ ನಂದು ಏನಾಗ್ತದೆ ಕ್ಲಾಸ್ ಬಿ ಅಂತ ಹೇಳಿ ಪ್ರಿಂಟ್ ಆಗ್ತದೆ ಕ್ಲಿಯರ್ ಸೊ ಎವ್ರಿಬಡಿ ಕ್ಲಿಯರ್ ವಿತ್ ಎಕ್ಸಾಂಪಲ್ ಎವ್ರಿಬಡಿ ಕ್ಲಿಯರ್ ವಿತ್ ಎಕ್ಸಾಂಪಲ್ ಅಂಡ್ ಮಲ್ಟಿ ಮೇನ್ Okay, so one thing is we'll not go for multi-main repetitive. Okay, so usually we'll not go for the multi-main. Okay, because it will get confusion for compiler also and for us also. Okay, so usually we'll not go for the multi-main. But when there are some conditions, so that we have to write multi-main, then we will go for the multi-main. He is just saying that feature is also available in the C sharp. Okay, he is giving. A condition whatever the features are added in the C sharp so he is giving a condition or he is giving the example that that multi main feature is added in the C sharp clear okay so we'll go for the next topic compile time errors okay errors we'll go for the errors so next one is compile time errors so what we have seen so far are very simple programs okay so whatever we have seen are very simple programs please whenever I display a program please take the screenshot of your program okay so everybody whatever the program it may be a small program or it may be a large program so please take the screenshot of the program okay then you can write in your notebook later on okay so understood everybody you want me to display that program previous program or you have taken the screenshot display raise your hands if you want to display that program to take the screenshot okay so we'll display that program our topic is multi main methods okay in that take the screenshot for this one pass you take the screenshot But you have to write in your notebook, okay?
ಬರೀ ಸ್ಕ್ರೀನ್ಶಾಟ್ ತಕ್ಕೊಂಡು ಇಟ್ಕೋಬೇಡ್ರಿ, ಅದು ನಿಮ್ಮ ನೋಟ್ಬುಕ್ನಾಗ ಬರೀಬೇಕು. ಓಕೆ, ನೆಕ್ಸ್ಟ್ ಬ್ರೇಕ್ ದಿಸ್ ಒನ್. ಮೇಡಮ್ ಏನು ಆನ್ಲೈನ್ ಚೆಕ್ ಮಾಡಂಗಿಲ್ಲ ಪ್ರೋಗ್ರಾಮ್ಸ್ ಅಂತ, ಬರೇ ಸ್ಕ್ರೀನ್ ಶಾಟ್ ತಕ್ಕೊಂಡು ಇಟ್ಕೊಂಡ್ರಿ. ನಾ ಯಾವಾಗ ಹೇಳಿ, ನಿನ್ನೆ ಹೇಳೀನಿ ಯಾವಾಗ ಬೇಕು ಅವಾಗ ನಾ ಚೆಕ್ ಮಾಡ್ತೀನಿ ಅಂತ. ನಾ ಹೆಂಗ್ ಬೇಕು ಹಂಗೂ ಚೆಕ್ ಮಾಡ್ತೀನಿ, ಕಾಲೇಜ್ ತಗೊಂಬರ್ರಿ ಚೆಕ್ ಮಾಡ್ತೀನಿ ಅಂತನೂ ಹೇಳ್ಬೋದು, ಇಲ್ಲಾಂದ್ರೆ ಆನ್ಲೈನ್ ತೋರಿಸ್ರಿ ಅಂತನೂ ಹೇಳ್ಬೋದು. ನಾ ಹೆಂಗ್ ಊಟ ಮಾಡ್ತೀನಿ, ಫೋಟೋ ಹೊಡೆದ್ ಕಳಿಸ್ರಿ ಅಂತನೂ ಹೇಳ್ಬೋದು. ವಾಟ್ ಎವರ್ ಐ ಹ್ಯಾವ್ ಆಪ್ಷನ್ ಐ ವಿಲ್ ಡೂ, ಬಟ್ ಐ ವಿಲ್ ಚೆಕ್ ಯುವರ್ ನೋಟ್ ಬುಕ್ಸ್. ಕ್ಲಿಯರ್? ಓಕೆ, ಸೊ ಟುಕ್ ದ ಸ್ಕ್ರೀನ್ ಶಾಟ್, ವಿಲ್ ಗೋ ಫಾರ್ ದ ನೆಕ್ಸ್ಟ್ ಒನ್. So the next one is compile type errors. So whatever we have seen so far are simple examples. Okay, so this is an example. Simple examples and that are so, but real life, sorry, real life applications will contain a large number of statements with complex logic. Okay, so what is the real life applications? We are saying many applications. Okay, based on C sharp. Okay, and HTML. So there are many applications based on the C#.NET and HTML. So we can see that those applications are very large. Okay, there may be a minimum 50 to 60 pages of the program, and those are very complex too. Okay, so the logics are complex too. Okay, go for your any app. Like if you consider the WhatsApp. Okay, so if you go for the WhatsApp program application, then you can see that there are many number of statements present in that. We can say that there are minimum 50 to 60 pages of programs. Okay, and the logic of the WhatsApp program is also difficult. So when we go for real-time applications, there are some bit difficult and large number of statements are present. Okay, so no matter how thoroughly the design is carried out, no matter how much care is taken in coding, we can never say the program is totally error-free. Okay, so whatever steps we are taken to write the program, okay, ಯಾವುದೇ ಪ್ರೋಗ್ರಾಮಿಂಗ್ ಬರೀರಿ, ಎಷ್ಟೇ ಕೇರ್ಫುಲ್ ಆಗಿ ಬರೀರಿ, ಎಷ್ಟೇ ಚಲೋ ಬರೋದ್ರು ಏನಾಗ್ತದೆ, ಅರಸ್ ಇರ್ಲಾರ್ದ ಪ್ರೋಗ್ರಾಮ್ ಇರಂಗಿಲ್ಲ. ಸೊ ದೇರ್ ಮೇ ಬಿ ಅಟ್ಲೀಸ್ಟ್ ಒನ್ ನಂಬರ್ ಆಫ್ ಒನ್ ಪ್ರೋಗ್ರಾಮ್, ಓಕೆ, ಒನ್ ಪ್ರೋಗ್ರಾಮ್ ಬರಂಗಿಲ್ಲ, ಒನ್ ಎರರ್ ಬರಂಗಿಲ್ಲ, ನಂಬರ್ ಆಫ್ ಅರಸ್ ವಿಲ್ ಬಿ ಪ್ರೆಸೆಂಟ್ ಇನ್ ದ ಪ್ರೋಗ್ರಾಮ್. ಸೊ ವಾಟ್ ಎವರ್ ದ ಪ್ರೋಗ್ರಾಮ್, ವಾಟ್ ಎವರ್ ದ ಕೇರ್ ಯು ಆರ್ ಟೇಕನ್ ಫಾರ್ ರೈಟಿಂಗ್ ದ ಪ್ರೋಗ್ರಾಮ್, ಹೌ ಮಚ್ ದ ಗುಡ್ ಡಿಸೈನ್ ಇಟ್ ಮೇ ಬಿ, ಸೊ ದೆನ್ ಟು ವಿ ಹ್ಯಾವ್ ಸಮ್ ನಂಬರ್ ಆಫ್ ಅರರ್ಸ್ ಇನ್ ಅವರ್ ಪ್ರೋಗ್ರಾಮ್. ಓಕೆ, a program may contain two types of errors. So we have two types of errors. So one is syntax error and one is logical error. Okay, so we can see that there are two types of errors. One is syntax error and second one is logical error. Okay, so next we'll see what are those. While syntax errors will be caught by the compiler, logical errors should be eliminated by testing the program logically carefully. Okay, so the problem is ಸಿಂಟ್ಯಾಕ್ಸ್ ಎರರ್ ಏನಾಗ್ತದೆ ನಿಮ್ದಲ್ಲಿ, ಕಂಪೈಲ್ ಮಾಡಿದಾಗ ಡಿಸ್ಪ್ಲೇ ಆಗ್ತದೆ. ಲೈಕ್ ಫಾರ್ ಎಕ್ಸಾಂಪಲ್, ಸಮಿ ಕೊಲನ್ ಬಿಟ್ಟಿದ್ರಿ ಅಂತಂದ್ರೆ ಲೈನ್ ನಂಬರ್ 12 ವಿ ಹ್ಯಾವ್ ಲೆಫ್ಟ್ ಸಮಿ ಕೊಲನ್ ಅಥವಾ ಸಮಥಿಂಗ್ ಸಮಿ ಕೊಲನ್ ಮಿಸ್ಸಿಂಗ್ ಅಂತ ನಿಮ್ದಲ್ಲಿ ಎರರ್ ಬಂದ್ಬಿಡ್ತು. ದೆನ್ ಫಾರ್ ವೆನ್ ವಿ ಗೋ ಫಾರ್ ದ ಸಿಂಟ್ಯಾಕ್ಸ್ ಎರರ್, ಸೊ ಸಿಂಟ್ಯಾಕ್ಸ್ ಎರರ್ ಏನಾಗ್ತದೆ ನಮ್ಗೆ ಗೊತ್ತಾಗ್ಬಿಡ್ತದೆ. ಬಟ್ ವೆನ್ ವಿ ಗೋ ಫಾರ್ ದ ಲಾಜಿಕಲ್ ಎರರ್ಸ್, ಸೊ ದೇರ್ ಆರ್ ನೋ ಎರರ್ ಆರ್ ನೋ ವಾರ್ನಿಂಗ್ಸ್ ಪ್ರೆಸೆಂಟ್ ಇನ್ ಅವರ್ ಸ್ಕ್ರೀನ್. ಓಕೆ, ವಾರ್ನಿಂಗು ಕೊಡಂಗಿಲ್ಲ, ಅರಸು ಕೊಡಂಗಿಲ್ಲ. ಓಕೆ, ಬಟ್ ವಿಲ್ ನಾಟ್ ಗೆಟ್ ದ ಔಟ್ಪುಟ್, ಆರ್ ಇಫ್ ಯು ವಿಲ್ ಗೆಟ್ ದ ಔಟ್ಪುಟ್ ಬಟ್ ಇಟ್ ಮೇ ಬಿ ಪಾರ್ಷಿಯಲಿ ಎಕ್ಸಿಕ್ಯೂಟೆಡ್. ಓಕೆ, ಸೊ ವಾಟ್ ಎವರ್ ದ ಲಾಜಿಕಲ್ ಎರರ್ಸ್ ಆರ್ ದೇ, ವಿ ಹ್ಯಾವ್ ಟು ಗೋ ಥ್ರೂ. ಓಕೆ, ಪ್ರೋಗ್ರಾಮ್ಸ್ ಇಗೆ ಹೋಗಿ ಅವನ್ನ ಕೇರ್ಫುಲಿ ಪ್ರೋಗ್ರಾಮ್ಸ್ ಇಗೆ ಹೋಗಿ ಅದನ್ನ ತೆಗಿಬೇಕಾಗ್ತದೆ. ಸೊ ಎಲ್ಲಿ ಲಾಜಿಕಲ್ ಎರರ್ಸ್ ಬರ್ತದೆ. ಸಿಂಟ್ಯಾಕ್ಸ್ ಎರರ್ ಏನದ ನಿಮ್ಮಲ್ಲಿ, ಲೈನ್ ನಂಬರ್ ಮೆನ್ಷನ್ ಮಾಡಿರ್ತಾನೆ ನಿಮ್ಗೆ ಅಲ್ಲಿ ಗೊತ್ತಾಗ್ಬಿಡ್ತದೆ ಲೈನ್ ನಂಬರ್. ಎಕ್ಸಾಂಪಲ್, ಸಮಿ ಕೊಲನ್ ಮಿಸ್ಸಿಂಗ್ ಮಾಡಿದ್ರೆ ಅಲ್ಲಿ ಕೊಟ್ಬಿಡ್ತು ಸಮಿ ಕೊಲನ್ ಮಿಸ್ಸಿಂಗ್ ಇನ್ ದಿಸ್ ಲೈನ್ ನಂಬರ್ ಅಂತ. ಓಕೆ, ಸೊ ಪುಟ್ಟ ಸಮಿ ಕೊಲನ್. ಓಕೆ, ಬಟ್ ಲಾಜಿಕಲ್ ಎರರ್ ಏನದಲ್ಲ, ಕಂಪೈಲರ್ ವಿಲ್ ನಾಟ್ ಡಿಸ್ಪ್ಲೇ. ಓಕೆ, ಸೊ ವಿ ಹ್ಯಾವ್ ಟು ಥಿಂಕ್ ಕೇರ್ಫುಲ್ ಅಂಡ್ ವಿ ಹ್ಯಾವ್ ಟು ಎಲಿಮಿನೇಟ್ ದ ಲಾಜಿಕಲ್ ಎರರ್ಸ್. ಓಕೆ, ಸೊ ವೆನ್ ದ ಕಂಪೈಲರ್ ಕ್ಯಾನ್ ನಾಟ್ ಇಂಟ್ರಪ್ಟ್ ವಾಟ್ ವಿ ಆರ್ ಅಟೆಂಪ್ಟಿಂಗ್ ಟು ಕನ್ವೇ ಥ್ರೂ ಅವರ್ ಕೋಡ್, ದ ರಿಸಲ್ಟ್ ಈಸ್ ದ ಸಿಂಟ್ಯಾಕ್ಸ್ ಎರರ್. ಓಕೆ, ಸೊ ಕಂಪೈಲರ್ ಯಾವಾಗ ಡಿಸ್ಪ್ಲೇ ಮಾಡಿ ಅದನ್ನ ನಮಗ್ ಇನ್ಫಾರ್ಮ್ ಮಾಡ್ತದಲ್ಲ, ಅದಕ್ಕೆ ನಮ್ಗೆ ಕರ್ತೀವಿ ನಾವು ಸಿಂಟ್ಯಾಕ್ಸ್ ಎರರ್ ಅಂತ ಕರ್ತೀವಿ.
ಅಂತ ಅದು ಕಂಪೈಲ್ ಆದ್ಮೇಲೆ ನಮಗೆ ಇನ್ಫಾರ್ಮ್ ಮಾಡ್ತದೆ, ಕನ್ವೇಸ್ ಥಿಂಗ್, ಬಟ್ ಇಟ್ಸ್ ಇನ್ಫಾರ್ಮಿಂಗ್ ಟು ಅಸ್. ಓಕೆ, ಅದು ನಮ್ಮ ಕೋಡಿನ ರಿಸಲ್ಟ್ ಏನದಲ್ಲ ಅದು ನಮ್ಗೆ ಇನ್ಫಾರ್ಮ್ ಮಾಡಿದ್ರೆ ಅದಕ್ಕೆ ಏನಂತ ಕರಿತೀವಿ, ಸಿಂಟ್ಯಾಕ್ಸ್ ಎರರ್ ಅಂತ ಕರಿತೀವಿ. ಓಕೆ, ಇನ್ ಸಚ್ ಸಿಚುವೇಶನ್ ದ ಕಂಪೈಲರ್ ವಿಲ್ ಡಿಟೆಕ್ಟ್ ದ ಎರರ್ ಅಂಡ್ ಡಿಸ್ಪ್ಲೇ ದ ಅಪ್ರೋಪ್ರಿಯೇಟ್ ಎರರ್ ಮೆಸೇಜ್. ಓಕೆ, ಸೊ ಅವಾಗ ಏನಾಗ್ತದೆ, ಕಂಪೈಲರ್ ಏನ್ ಮಾಡ್ತದೆ, ಎರರ್ ನ ಡಿಟೆಕ್ಟ್ ಮಾಡಿ ಅದಕ್ಕೆ ಡಿಸ್ಪ್ಲೇ ಮಾಡ್ಬಿಡ್ತದೆ ಅಪ್ರೋಪ್ರಿಯೇಟ್ ಎರರ್ ಅಂತ ಮೆಸೇಜ್ ಮಾಡ್ತದೆ. ಅದೇ ಹೇಳಿ ಸೆಮಿ ಕೊಲನ್ ಮಿಸ್ ಆಗ ಹಾಕಿದಂದ್ರೆ ಲೈನ್ ನಂಬರ್ 12 ಸಿಂಟ್ಯಾಕ್ಸ್ ಎರರ್ ಅಂತ ಕೊಡ್ತೀವಿ, ಸಾರಿ ಸಿಂಟ್ಯಾಕ್ಸ್ ಎರರ್ ಅಂತ ಕೊಡಂಗಿಲ್ಲ, ಮಿಸ್ಸಿಂಗ್ ಅಂತ ಕೊಟ್ಬಿಡ್ತೀವಿ. ಸೊ ಮಿಸ್ಸಿಂಗ್ ಆಫ್ ಸೆಮಿ ಕೊಲನ್ ಚೆಕ್ ಏನೇನೋ ಒಂದು ಬರ್ತಾ ಇಲ್ಲ ನಿಮ್ಗೆ ಅನಿಸುತ್ತೆ. ಸೊ ಅದು ನಿಮ್ಗೆ ಮೆನ್ಷನ್ ಮಾಡ್ತದೆ ಹೆಂಗಂತಂದ್ರೆ ಇನ್ ದ ಫಾರ್ಮ್ ಆಫ್ ಅಪ್ರೋಪ್ರಿಯೇಟ್ ಎರರ್ ಮೆಸೇಜ್. ಸೊ ಅಪ್ರೋಪ್ರಿಯೇಟ್ ಎರರ್ ಮೆಸೇಜ್ ನಿಮ್ಮಲ್ಲೇ ಕೊಡ್ತದೆ, ಯಾವುದು ಸಿಂಟ್ಯಾಕ್ಸ್ ಎರರ್. ಓಕೆ, ಸೊ ನೆಕ್ಸ್ಟ್ ಲೆಟ್ ಅಸ್ ಕನ್ಸಿಡರ್ ದ ಕೋಡ್ ಆಸ್ ಶೋನ್ ಇನ್ ದ ಪ್ರೋಗ್ರಾಮ್ ಬಿಲೋ. ದಿಸ್ ಪ್ರೋಗ್ರಾಮ್ ಕಂಟೈನ್ಸ್ 3 ಎರರ್ಸ್. ಓಕೆ, ಈ ಪ್ರೋಗ್ರಾಮ್ ಕೊಟ್ಟ 3 ಎರರ್ಸ್ ಅದಾವ. ಸೊ ಏನಂತ ನೋಡೋಣ. ಸೊ ಸೇವ್ ಇಸ್ ಇನ್ ಅ ಫೈಲ್ ಇನ್ ಎರರ್ಸ್ ಡಾಟ್ ಸಿ. ಸೊ ಇದನ್ನ ಪ್ರೋಗ್ರಾಮ್ ಬರೆದು ಎರರ್ಸ್ ಡಾಟ್ ಸಿ ಅಂತೇಳಿ ಪ್ರೋಗ್ರಾಮ್ ಸೇವ್ ಮಾಡಿಟ್ಟಾರೆ. ಓಕೆ, ಸೊ ವಿಲ್ ಸಿ ವಾಟ್ ಆರ್ ದ ಎರರ್ಸ್. ಸೊ ಯೂಸಿಂಗ್ ಸಿಸ್ಟಮ್ ಕ್ಲಾಸ್ ಸ್ಯಾಂಪಲ್ 10. ಸೊ ಅಲ್ಲಿ ಕ್ಲಾಸ್ ಸ್ಯಾಂಪಲ್ 10 ಅಂತ, ಸ್ಯಾಂಪಲ್ 10 ಅಂತ ಕ್ಲಾಸ್ ಡಿಕ್ಲರೇಷನ್ ಮಾಡ್ಯಾರ ಪಬ್ಲಿಕ್ ಸ್ಟಾಟಿಕ್ ವೈಡ್ ಮೇನ್. ಓಕೆ, ಸೊ ಸಿ ವಾಟ್ ಎವರ್ ದ ಎರರ್ಸ್ ಯು ವಿಲ್ ಗೆಟ್ ನೋಡಿ. ಕನ್ಸೋಲ್ ಡಾಟ್ ರೈಟ್ ಲೈನ್ ಇನ್ ಬ್ರಾಕೆಟ್ ಹಲೋ ಎರರ್ಸ್ ಅಂತ ಕೊಟ್ಟಾನ. ಓಕೆ, ಅಂಡ್ ಯಸ್ ಕ್ಲೋಸ್. ಎನಿಬಡಿ ನೋಟ್ ವಾಟ್ ಆರ್ ದ ಎರರ್ಸ್ ಪ್ರೆಸೆಂಟ್ ಇನ್ ದಿಸ್? ಎನಿಬಡಿ ಕ್ಯಾನ್ ಸೇ ವಾಟ್ ಆರ್ ದ ಎರರ್ಸ್ ಪ್ರೆಸೆಂಟ್ ಇನ್ ದಿಸ್ ಪ್ರೋಗ್ರಾಮ್? See it carefully. Give you for 3 minutes. Anybody good? Last bracket. Hey, last bracket. Ada ille. Ille ada tarad. Last bracket ada alan sanda jin kansa ke pila, but last bracket ada ri. ಯಾರು ವಿನುತ ಓಕೆ ಸೊ ವಿಲ್ ಸಿ ವಾಟ್ ಆರ್ ದ ಎರರ್ಸ್ ಓಕೆ ಪ್ರೋಗ್ರಾಮ್ ಅಂಡ್ ಕಂಪೈಲ್ ವಿಲ್ ಡಿಸ್ಪ್ಲೇ ದ ಫಾಲೋಯಿಂಗ್ ಔಟ್ಪುಟ್ ಓಕೆ ಸೊ ಪ್ರೋಗ್ರಾಮ್ ಕಂಪೈಲೇಷನ್ ಮಾಡಿದ್ಮೇಲೆ ನಮ್ಗೆ ಔಟ್ಪುಟ್ ಬರ್ತದೆ ಏನು ಎರರ್ಸ್ ಬೇಸ್ ನಾಲ್ ಸಿಸ್ಟಮ್ ಬರ್ತೀನಿ ಸಾರಿ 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 ಲೆಸ್ ಟಿ ಯೂಸಿಂಗ್ ಸಿಸ್ಟಮ್ ಇಲ್ಲ ಅದ್ರ ಪ್ರೋಗ್ರಾಮ್ ನಾಗ ಎಸ್ ವೈ ಎಸ್ ಪಿ ಓ ಎಂ ಅಂತ ಕೊಟ್ಟಾರ ನನ್ನ ಅಂತ ಬರ್ದಿನಲ್ಲಿ ಎಸ್ ವೈ ಎಸ್ ಪಿ ಓ ಎಂ ಅದ ರೀ ಇಲ್ಲಿ ಓಕೆ ಸೊ ಎರರ್ ಇಸ್ ಎಸ್ ವೈ ಎಸ್ ಪಿ ಓ ಎಂ ಅಂತ ಇದಲ್ಲ ಬಟ್ ನಾ ಬರಿಬೇಕಂತ ಹಂಗ ಬರ್ದಿನಿ ಸೊ ದ ಎರರ್ ಫಸ್ಟ್ ಎರರ್ ಏನಂದ್ರೆ ದ ಟೈಪ್ ಆಫ್ ನೇಮ್ ಸ್ಪೇಸ್ ಓಕೆ ಎಸ್ ವೈ ಎಸ್ ಪಿ ಓ ಎಂ ಡಸ್ ನಾಟ್ ಎಕ್ಸಿಸ್ಟ್ ಇನ್ ದ ಕ್ಲಾಸ್ ಆಫ್ ನೇಮ್ ಸ್ಪೇಸ್ ಸೊ ಎಸ್ ವೈ ಎಸ್ ಪಿ ಓ ಎಂ ಇಲ್ಲ ಎಸ್ ವೈ ಎಸ್ ಪಿ ಇ ಎಂ ಅದ ಓಕೆ ಸೊ ದಟ್ ಈಸ್ ದ ಫಸ್ಟ್ ಎರರ್ The compiler could not locate a namespace named SYSTOM and therefore produces an error message and just stops compiling. The error message contains the information. Okay, so SYSTOM and the textbook and I'm going to write it for you. So SYSTOM and then Baradrendri and after the namespace lab. So namespace lab here to let error message got to name the compilation stop. Okay, so next. Name of the file being compiled. Okay, so ಆ ಕಂಪೈಲೇಷನ್ ಮಾಡ್ಬೇಕಾದಾಗ ಎರರ್ ಡಾಟ್ ಸಿಎಸ್ ಅಂತ ಕಂಪೈಲ್ ಮಾಡ್ತೀರಿ ಲೈನ್ ನಂಬರ್ ಅಂಡ್ ಕಾಲಮ್ ಪೊಸಿಷನ್ ಆಫ್ ದ ಎರರ್ ಕೊಡ್ತಾರೆ ಅಂದ್ರೆ ಏನೇನು ಮೆಸೇಜ್ ಕೊಡ್ತದೆ ಅಂತ ನಿಮ್ಗೆ ಹೇಳತಾನ ಓಕೆ ಸೊ ವಾಟ್ ಎವರ್ ದ ಎರರ್ ಮೆಸೇಜ್ ಏನೇನು ಕೊಡ್ತಾರೆ ಅಂತ ಹೇಳತಾನೆ ಸೊ ಫಸ್ಟ್ ಯಾವ್ದು ಇರ್ತದೆ ಫೈಲ್ ಅದು ಕೊಡ್ತದೆ ಎರರ್ ಡಾಟ್ ಸಿಎಸ್ ಅಂತ ಫೈಲ್ ನೇಮ್ ಬರುತ್ತದೆ ಆಮೇಲೆ ಯಾವ ಲೈನಿಗೆ ಯಾವ ನಂಬರ್ ಅಥವಾ ಯಾವ ಲೈನಿಗೆ ನಿಮ್ ಎರರ್ ಅದ ಅಂತ ಹೇಳ್ತದೆ ದಟ್ ಇಸ್ ಲೈನ್ ನಂಬರ್ ಅಂಡ್ ಕಾಲಮ್ ಪೊಸಿಷನ್ ಲೈಕ್ 2.7 ಸೊ ಹಂಗ್ ಹೇಳ್ತದೆ ನೆಕ್ಸ್ಟ್ ಎರರ್ ಕೋಡ್ ಆಸ್ ಡಿಫೈನ್ಡ್ ಬೈ ದ ಕಂಪೈಲರ್ ಸೊ ದೇರ್ ಆರ್ ಸಮ್ ಎರರ್ ಕೋಡ್ಸ್ ಓಕೆ ಲೈಕ್ 3S0 2 3 2 3 4 ಓಕೆ ಸೊ ದೇರ್ ಆರ್ ಸಮ್ ಎರರ್ ಕೋಡ್ಸ್ ಅದನ್ನ ಡಿಸ್ಪ್ಲೇ ಮಾಡ್ತದೆ ಆಮೇಲೆ ಶಾರ್ಟ್ ಡಿಸ್ಕ್ರಿಪ್ಷನ್ ಆಫ್ ದ ಎರರ್ ಲೈಕ್ ಹೇಳ್ತಲ್ಲ ಆಗ್ಲೇ ಏನು ನೇಮ್ ಸ್ಪೇಸ್ ಇಸ್ ಮಿಸ್ಸಿಂಗ್ ಅಂತ ಸೊ ಈ ಟೈಪ್ ಆಫ್ ನಿಮ್ಗೆ ಈ 4 ವೇಸ್ ದಾಗ ನಿಮ್ಗೆ ಎರರ್ಸ್ ಕೊಡ್ತದೆ ಅಂತ ಫಸ್ಟ್ ಏನಿರ್ತದೆ ಎರರ್ ಒಳಗ ಫೈಲ್ ಏನಿರ್ತದೆ ಸೊ ಸೆಕೆಂಡ್ ಏನಿರ್ತದೆ ಲೈನ್ ನಂಬರ್ ಆಮೇಲೆ ಯಾವ ಪೊಸಿಷನ್ ಇರೋದು ಅಂತೇಳಿ ಸೊ ಥರ್ಡ್ ಎರರ್ ಕೋಡ್ ಇರ್ತದೆ ಆಮೇಲೆ ಅದಕ್ಕೆ ಶಾರ್ಟ್ ಡಿಸ್ಕ್ರಿಪ್ಷನ್ ಇರ್ತದೆ ಸೊ ಈ ವೇದಾಗ ನಿಮ್ದು ಎರರ್ಸ್ ನ ಡಿಸ್ಪ್ಲೇ ಮಾಡ್ತದೆ ಓಕೆ ಹಿಯರ್ ದ ಎರರ್ ಇಸ್ ದಟ್ ಸಿಸ್ಟಮ್ ಹ್ಯಾಸ್ ಬೀನ್ ಸ್ಪೆಲ್ಡ್ ರಾಂಗ್ಲಿ ಸೊ ಅಲ್ಲೇನಿತ್ತು ಸಿಸ್ಟಮ್ ರಾಂಗ್ಲಿ ಸ್ಪೆಲ್ಡ್ ಆಗಿತ್ತು ಓಕೆ ಸೊ ಒನ್ಸ್ ವಿ ಕರೆಕ್ಟ್ ದಿಸ್ ದ ಕಂಪೈಲರ್ ವಿಲ್ ರಿಪೋರ್ಟ್ ದ ಡೀಟೇಲ್ ಆಫ್ ದ ಅದರ್ ಎರರ್ಸ್ ಇನ್ ದ
same format. So next 12 errors ಗೆ ಕೊಡ್ಕೊತ ಹೋಗ್ತೀವಿ. So clear? So clear everybody about the errors? A short description of the errors ಅಷ್ಟೇ. Okay. ನಾನೇ ಬರ್ದಿನಿ ಬ್ರೋಮ್. SYSVOM ಬರೆದ್ರೆ SYSVOM ಬರ್ದಿನಿ. Okay. So you write in a program SYSVOM. So everybody clear? What are the errors? Okay, how many types of errors? So you can see that what are errors, and there are two types of errors: syntax errors and logical errors. Okay, so syntax errors and under compilation maanaga compiler number koduthe. Logical error and under compilation maanaga compiler nanga inform maadangila. We have to do it by carefully. So syntax error in under. ಮೆಸೇಜ್ ಹೆಂಗ್ ಬರ್ತದ ಅಂತ ಕೊಟ್ಟಾನ ಒಂದು ಪ್ರೋಗ್ರಾಮ್ ಬರೋದು. ಓಕೆ, ಸೊ ಆ ಪ್ರೋಗ್ರಾಮ್ ಬರೋದು ಮೆಸೇಜ್ ಹೆಂಗ್ ಬರ್ತದ ಅಂತ ಹೇಳಿ ಕೊಟ್ಟಾನ ಅಷ್ಟೇ. ಸೊ ಕ್ಲಿಯರ್ ಎವ್ರಿಬಡಿ ಅಬೌಟ್ ದ ಎರರ್ಸ್? ಓಕೆ, ಸೊ ಸ್ಟಾಪ್ ಹಿಯರ್. ಸೊ ಟುಮಾರೋ ವಿಲ್ ಗೋ ಫಾರ್ ದ ನೆಕ್ಸ್ಟ್ ಟಾಪಿಕ್. ಸೊ ಟುಡೇ ವಿ ಹ್ಯಾವ್ ಕವರ್ಡ್ ದ ಟೂ ಟಾಪಿಕ್ಸ್. ಒನ್ ಇಸ್ ಮಲ್ಟಿಪಲ್ ಮೇನ್ ಇನ್ ದ ಕ್ಲಾಸಸ್. ಓಕೆ, ಸೊ ಮಲ್ಟಿಪಲ್ ಮೇನ್ ಮೆಥಡ್ಸ್, ಅಂಡ್ ಅನದರ್ ಒನ್ ಇಸ್ ಎರರ್ಸ್. ಓಕೆ, ಸೊ ದರ್ ಆರ್ ಟೂ ಟೈಪ್ಸ್ ಆಫ್ ಎರರ್ಸ್. So understood everybody about the today's class, two topics. Okay. Okay, so if you have any doubts, you can ask me later on. So we'll close now. And one more thing is, please write your programs in your books. Day to day, okay. Normally, in the confusion after the your programs are there. Yadik khela kati na tandre, all programs important. So yadik na programs one kade barse ni antandre. And your exam time ki game hard bodo, but programs hoko ko bol. Okay, so every program is important in C sharp, and you will get a number of programs more than the theory. Okay, so bharas programs kya tan? At least theory jo thi na one program kya tan? Like explain, compile time, error. With example, so I'll learn from this program. Barine bit. So every question you have to write the program. So by even the environment, kare barpot pogbe. Clear? So thank you, Elaine. Yeah.